ಹಾಯ್ ಹಲೋ, ನಮಸ್ಕಾರ. ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ಫ್ರೆಂಡ್ಸ್, ನಾನೊಂದು ಹೊಸ ಗೇಮ್ ತಂದಿನಿ ಗುರು. ನಿಮ್ಮೆಲ್ಲರಿಗೆ ಗೊತ್ತಿರುವಂಥ ವಿಷಯ, ಟ್ರ್ಯಾಕ್ ಮಾಸ್ಟರ್ ಇಂಡಿಯಾ ಅಂತ. ಇದು ರೀಸೆಂಟ್ನಲ್ಲಿ ರಿಲೀಸ್ ಆಗಿರುವಂಥ, ಇದರಲ್ಲಿ ಇಂಡಿಯಾದ ಮ್ಯಾಪ್ಗಳು ಕಂಡುಬರ್ತದೆ, ಮತ್ತು ನಮ್ಮ ಕರ್ನಾಟಕದ ಜಿಲ್ಲೆಗಳು ಕೂಡ ಈ ಗೇಮಲ್ಲಿ ಕಂಡುಬರುತ್ತೆ. ಇವತ್ತು ಇದರ ರಿವ್ಯೂ ಮಾಡೋಣ, ಬನ್ನಿ ಫ್ರೆಂಡ್ಸ್, ಹೇಗಿದೆ ಗೇಮ್ ಅಂತ. ಇವಾಗ ನೀವು ಇಲ್ಲಿ ಅಗ್ರಿ ಅಂತ ಹುಡ್ಕೊಳ್ಳಿ, ಇಲ್ಲಿ ನೀವು ಅಕೌಂಟ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಮಾಡುವಂತೆ ಮಾಡ್ಕೊಳ್ಳಿ, ಇಲ್ಲಿ ಕ್ರಿಯೇಟ್ ಮಾಡಿ, ಇಲ್ಲಿ ನಿಮ್ಮ ಹೆಸರು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಾನು ಪಿ ಜಿ ಕೆ ಅಂತ ಹಾಕೋತೀನಿ, ಪಿ ಜಿ ಕೆ ಅಂತ ಹಾಕಿ ಅಲ್ಲಿ ಕ್ರಿಯೇಟ್ ಅಂತ ಹಾಕ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಇಂಡಿಯಾದ ಎಲ್ಲ ಸಿಟಿಗಳು ಕಂಡು ಬರ್ತದೆ. ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇರ್ಬೋದು ಕಲಬುರಗಿ, ಬೆಳಗಾವಿ, ಹುಬ್ಬಳ್ಳಿ, ಮಂಗಳೂರು, ಮಡಿಕೇರಿ, ಬೆಂಗಳೂರು, ನಮ್ಮ ಕರ್ನಾಟಕದಲ್ಲಿ ಇವಿದಾವೆ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇಷ್ಟು ನಮ್ಮ ಕರ್ನಾಟಕದ ಡಿಸ್ಟಿಕ್ಗಳು ಇದ್ದಾವೆ. ಮತ್ತು ಬಾಯ್ಕೆಗಳೆಲ್ಲ ಇಂಡಿಯಾದ ಎಲ್ಲ ಸಿಟೀಸ್ಗಳು ಇಲ್ಲಿ ಕಂಡು ಬರ್ತದೆ. ಇಲ್ಲಿ ನೋಡ್ತಾ ಇರ್ಬೋದು ಬೆಳಗಾವಿ, ಇಲ್ಲಿ ಬಿಲ್ಡ್ ಮಾಡ್ಕೊಳ್ಬೋದು. ಇಲ್ಲಿ ಕಂಪನಿಯನ್ನು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಹೆಸರಿಗೆ ಒಂದು ಕಂಪನಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಇದನ್ನು ಕೂಡ ಸಿ ಜಿ ಕೆ ಅಂತ ಹಾಕ್ತೀನಿ, ಕ್ರೆಡಿಟ್ ಅಂತ ಹಾಕ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ಅನ್ಲಾಕ್ ಮಾಡಬೇಕಾಗುತ್ತೆ. ಇಲ್ಲಿ ಹೇಳ್ತಾ ಇದ್ದಲ್ಲ, ಇಲ್ಲಿ ಕ್ಲಿಕ್ ಮಾಡಿ, ಇದೇ ಈ ಥರ ಇದೆ ಅದೇ ಥರ ಕ್ಲಿಕ್ ಮಾಡಿ, ಇಲ್ಲಿ ಕ್ಲೇಮ್ ಮಾಡ್ಕೊಳ್ಳಿ. ಇಷ್ಟು ಥರ ಮನಿ ಬರುತ್ತೆ, ಇಲ್ಲಿ ಕ್ಲೇಮ್ ಮಾಡ್ಕೋಬೇಕು. ಈ ಥರ ನಿಮಗೆ ಇದರಲ್ಲಿ ಕಂಡು ಬರುತ್ತೆ. ಇವಾಗ ನೀವು ಟ್ರಕ್ ಪರ್ಚೇಸ್ ಮಾಡಬೇಕಾಗುತ್ತೆ. ಇಲ್ಲಿ ಯೂಸ್ ಟ್ರಕ್ ಅಂತ ಇದೆಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಹಲವಾರು ಟ್ರಕ್ಗಳು ಇಲ್ಲಿ ಕಂಡು ಬರುತ್ತೆ, ಅಲ್ಲಿ ಬೈ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನೋಡ್ತಾ ಇರ್ಬೋದು, ಇದು ಚೀಪ್ ರೇಟಿಂದ ತಗೋಬೇಕಾಗುತ್ತೆ ಫ್ರೆಂಡ್ಸ್, ಯಾಕಂದರೆ ಇನ್ನೂ ಮನಿ ಇಲ್ಲ ನಮ್ಮ ಹತ್ರ. ಬೈ ಮಾಡ್ಕೊಳ್ಳಿ, ಕನ್ಫರ್ಮ್ ಅಂತ ಹಾಕ್ಕೊಳ್ಳಿ. ಇಲ್ಲಿ ಸಿಗ್ತು, ಇಲ್ಲಿ ನೀವು ಟೇಕ್ ಜಾಬ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಯಾವುದಾದ್ರೂ ನೀವು ಟೇಕ್ ತಗೋಬೇಕು. ಇಲ್ಲಿ ಬೆಳಗಾವಿ ಹುಬ್ಬಳ್ಳಿ ಅಂತಿದೆ, ಮತ್ತು ಬೆಳಗಾವಿ ಹುಬ್ಬಳ್ಳಿ ಕೆಮಿಕಲ್ ಅಂತಿದೆ. ಇಲ್ಲಿ ನಾವು ಟೇಕ್ ಜಾಬ್ ಮೇಲೆ ತಗೋಣ, ಇಲ್ಲಿ ಡ್ರೈವ್ ಮಾಡೋಣ. ಈ ಥರ ನಿಮಗೆ ಎಲ್ಲ ಕ್ರಿಯೇಟ್ ಮಾಡಿದ್ದೀವಿ, ಡ್ರೈವ್ ಮಾಡಿ ನೋಡೋಣ, ಬನ್ನಿ ಫ್ರೆಂಡ್ಸ್. ಫೈನಲಿಯಾಗಿ ನಿಮಗೆ ಈ ಗೇಮ್ ಬಂದುಬಿಡ್ತು, ನೋಡ್ತಾ ಇರ್ಬೋದು ನಿಮ್ಮ ಮೊಬೈಲ್ನಲ್ಲೂ ಕೂಡ ಬಂದಿರ್ಬೋದು. ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಗೇಮ್ ಇದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಮಗೆ ಒಂದು ಜಾಬ್ ಸಿಕ್ತು, ಇವಾಗ ನಾವು ಇದನ್ನು ಹೋಗಿ ಕೊಡಬೇಕಾಗುತ್ತಿಲ್ಲ ಫ್ರೆಂಡ್ಸ್. ಇವಾಗ ನಾವು ಇವಾಗ ಪ್ಲೇ ಮಾಡ್ತೀನಿ, ನೋಡ್ತಾ ಇರ್ಬೋದು ಈ ಟ್ರ್ಯಾಕ್ ಮಾತ್ರ ಸಖತ್ತಾಗಿದೆ, ನೀವು ಕಂಟ್ರೋಲ್ ನೋಡ್ತಾ ಇರ್ಬೋದು. ನಾವು ಇವಾಗ ಹುಬ್ಬಳ್ಳಿಯಿಂದ ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಈ ಗೇಮಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಈ ಥರ ಕಾಣಿಸ್ತೇನೆ ನೋಡ್ತಾ ಇರ್ಬೋದು. ಈ ಥರ 360 ಕ್ಯಾಮ್ರಾ ಆ್ಯಂಗಲ್ ಇಟ್ಕೊಳ್ಳಿ, ಈ ಥರ ನಿಮಗೆ ಕಂಡು ಬರ್ತದೆ. ಇಲ್ಲಿ ನೋಡ್ತಾ ಇರ್ಬೋದು, ಮತ್ತು ನಿಮಗೆ ಇದರಲ್ಲಿ ಫೈನ್ ಕೂಡ ಕಟ್ಟೋದಿರುತ್ತೆ ಫ್ರೆಂಡ್ಸ್. ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಇಲ್ಲ ಫ್ರೆಂಡ್ಸ್, ಆ ಥರ ಇಲ್ಲ, ನೀವು ಅನ್ಲಿಮಿಟೆಡ್ ಆಗಿ ಡ್ರೈವ್ ಮಾಡುವಂಥ ಹಾಗಿಲ್ಲ. ಇಲ್ಲಿ ನೀವು ಸಿಗ್ನಲ್ ಮಿಸ್ ಮಾಡಿದ್ರೆ ಅಲ್ಲೂ ಕೂಡ ಫೈನ್ ಕಟ್ಟಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮಾರುತಿ ಸುಜುಕಿ ಶಿಫ್ಟ್ ಬಂತು, ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು. ಹಲವಾರು ರೀತಿಯ ನಮ್ಮ ಇಂಡಿಯಾ ಟ್ರಾಫಿಕ್ ಮೂಡಿದೆ ಫ್ರೆಂಡ್ಸ್. ಈ ಗೇಮ್ಗೆ ನೀವು ಸಪೋರ್ಟ್ ಮಾಡಬೇಕು, ನಮ್ಮ ಇಂಡಿಯಾದ ಗೇಮ್ ಆಗಿದೆ. ಹೀಗೆ ಅಪ್ಡೇಟ್ ಮಾಡ್ತಾರೆ, ಇನ್ನೂ ಸ್ವಲ್ಪ ಅಪ್ಡೇಟ್ ಬಂದಿಲ್ಲ ಇದಕ್ಕೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಸಖತ್ತಾಗಿದೆ. ಸ್ಪೀಡ್ ಮಾತ್ರ ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್, ಅಷ್ಟುಗನ ಸ್ಪೀಡ್ ಇಲ್ಲ, ಟ್ರಕ್ ಇದೆ ಅಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಸಿಟಿಯಿಂದ ನಾವು ಇವಾಗ ಹುಬ್ಬಳ್ಳಿಯಿಂದ ಬೆಳಗಾವಿಗೆ ನಡೆದಾ ಇದ್ದೀವಿ. ನೋಡ್ತಾ ಇರ್ಬೋದು, ಹಲವಾರು ಇಂಡಿಯಾದ ಈ ಶಾಪ್ಗಳು ಕಂಡು ಬರ್ತವೆ, ನೋಡ್ತಾ ಇರ್ಬೋದು. ಇವಾಗ ನೀವು ಇಲ್ಲಿ ಬರ್ರಿ, ಇಲ್ಲಿ ನಿಮಗೆ ಕಾಣಿಸ್ತಿದಲ್ಲ, ಇವಾಗ ರೈಟಿಗೆ ತಗೊಳ್ಳಿ. ಇಲ್ಲಿ ಸಿಗ್ನಲ್ ನೋಡ್ತಾ ಇರ್ಬೋದು, ಸಿಗ್ನಲ್ ನೀವು ಮಿಸ್ ಮಾಡಿದ್ರೆ ಫೈನ್ ಬೀಳುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಸಿಗ್ನಲಲ್ಲಿ ವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಹಲವಾರು ರೀತಿಯ ಇಂಡಿಯಾದ ಒಂದು ಹೀಗೆ ದುಕಾನ್ಗಳು ಅಥವಾ ಶಾಪ್ಗಳು ಇರುತ್ತೇವಲ್ಲ, ಆ ಥರ ನಿಮಗೆ ಅಂಗಡಿಗಳು ಇಲ್ಲಿ ಕಂಡು ಬರ್ತವೆ, ನೋಡ್ತಾ ಇರ್ಬೋದು. ಸೇಮ್ ಇದೇ ಥರ ಇಂಡಿಯಾದಲ್ಲೂ ಇರುತ್ತೇವೆ, ಅದಕ್ಕೆ ಈ ಥರ ಮಾಡಿದ್ದಾರೆ. ಗೇಮ್ನು ಕೂಡ ಸಖತ್ತಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಬಸ್ನೂ ನಿಂತಿದೆ, ಒಂದು ಟ್ರಾವೆಲ್ಸ್ ಹೊಂಟಿದೆ. ಇಲ್ಲಿ ಸಿಗ್ನಲ್ ಇನ್ನೂ ತೆಗಿತಾ ಇಲ್ಲ, ತೆಗಿರಪ್ಪ ಸಿಗ್ನಲ್, ಇನ್ನೂ ಸಿಗ್ನಲ್ ಬಿದ್ದಿದೆ, ಇಲ್ಲಿ ವೇಟ್ ಮಾಡೋಣ. ಸಿಗ್ನಲ್ ಹೋಯಿತು, ಇವಾಗ ನಾವು ಪ್ಲೇ ಮಾಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ರೈಡ್ ತಗೋಬೇಕಾಗುತ್ತೆ. ಇಲ್ಲಿ ಲೊಕೇಶನ್ನು ಕೂಡ ಕಂಡು ಬರ್ತದೆ. ಇಲ್ಲಿ ಸಿಗ್ನಲ್ ಫಾಲೋ ಮಾಡಿದ ಕಡೆಯಿಂದ ಬೋನಸ್ ಸಿಗುತ್ತೆ ನಿಮಗೆ, 10 ರೂಪಾಯಿ ಬೋನಸ್ ಸಿಗುತ್ತು ಈ ಗೇಮಲ್ಲಿ. ಈ ಥರ ಇದೆ ಫ್ರೆಂಡ್, ನೀವು ಏನಾರ ಸಿಗ್ನಲ್ ಮಿಸ್ ಮಾಡಿದ್ರೆ ಮೈನಸ್ ಆಗುತ್ತೆ. ಇದು ನೋಡ್ತಾ ಇರ್ಬೋದು, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಗೇಮ್ ಇದೆ ಫ್ರೆಂಡ್ಸ್. ನೀವು ಕೂಡ ಇದನ್ನು ಒಂದ್ಸಲ ಡೌನ್ಲೋಡ್ ಮಾಡ್ಕೊಳ್ಳಿ, ಸಖತ್ತಾಗಿದೆ. ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಥರನೇ ಇದನ್ನು ಕೂಡ ಆಗುತ್ತೆ, ಒಂದ್ಸಲ ಸಪೋರ್ಟ್ ಮಾಡಿದ್ರೆ ಆಗುತ್ತೆ ಫ್ರೆಂಡ್ಸ್. ಅದೇ ಥರ ನೀವು ಕೂಡ ಈ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾಗೆ ಹೇಗೆ ಸಪೋರ್ಟ್ ಮಾಡಿದಿರಲ್ಲ, ಅದೇ ಥರ ಇದಕ್ಕೆ ಸಪೋರ್ಟ್ ಮಾಡಿದರೆ ನಿಮಗೆ ಇಲ್ಲಿ ಕಂಡು ಬರ್ತದೆ. ಇಲ್ಲಿ ನಿಮಗೆ ರೂಟ್ಗಳು ಕೂಡ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು. ಪಣಜಿ, ಹುಬ್ಬಳ್ಳಿ, ಮಂಗಳೂರು ಅಂತ ನಿಮಗೆ ಇಲ್ಲಿ ಕಂಡು ಬರ್ತಾ ಇದೆಲ್ಲ, ನೋಡ್ತಾ ಇರ್ಬೋದು. ಈ ಥರ ಮತ್ತೆ ಇಲ್ಲಿ ಆಟೋ ರಿಕ್ಷಾಗಳು ಕೂಡ ಕಂಡು ಬರ್ತದೆ. ಸಖತ್ತಾಗಿದೆ ಫ್ರೆಂಡ್ಸ್ ಗೇಮ್, ನನಗೆ ಇಷ್ಟ ಆಯಿತು. ನಿಮಗೆ ಈಗ ಅನಿಸ್ತಂತ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸಿಗ್ನಲ್ ಬ್ರೋಕ್ ಮಾಡಿದ ಸಲುವಾಗಿ 20 ರೂಪಾಯಿ ಫೈನ್ ಬಿತ್ತು.
ನಿಮಗೆ ತೋರ್ಸೋ ಕಡೆದೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಆಟೋ ಇದೆ ನೋಡಿದ್ರೆ, ಇಲ್ಲಿ ಆಕ್ಸಿಡೆಂಟ್ ಮಾಡಿದ ಸಲುವಾಗಿ ಈ ಥರ ನಿಮಗೆ ಕಂಡು ಬರ್ತದೆ ರಿವರ್ಸ್ ಹಾಕೊಳ್ಳಿ. ಇವಾಗ ಪ್ಲೇ ಮಾಡೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಕ್ಸ್ಟೆಂಡೆಡ್ ಏಟ್ ಮಾಡ್ತಿರಲ್ಲ ಅಷ್ಟು ಫೈನ್ ನಿಮಗೆ ಬೀಳುತ್ತೆ ಫ್ರೆಂಡ್ಸ್. ಈಗ ನೀವು ಹುಷಾರಾಗಿ ಪ್ಲೇ ಮಾಡಬೇಕಾಗುತ್ತೆ. ಆ ಥರ ಬಸ್ ಏನಾದ್ರು ಇಂಡೋನೇಷ್ಯಾ ಥರ ಇಲ್ಲ ಈ ಗೇಮು. ಒಳ್ಳೆ ನೀವು ಕೇರ್ಫುಲ್ಲಿಂದ ಯೂಸ್ ಪ್ಲೇ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ಹೈವೇ ರೋಡ್ ನೋಡ್ತಾ ಇರ್ಬೋದು, ಇಲ್ಲಿ ಹಲವಾರು ರೀತಿಯ ಟ್ರಾಫಿಕ್ ಮಾಡಿದ್ರಲ್ಲಿ ಕಂಡು ಬರ್ತದೆ. ನೋಡ್ತಾ ಇರ್ಬೋದು ನಿಮಗೆ ಪೆಟ್ರೋಲ್ ಪಂಪ್ನು ಕೂಡ ಕಂಡು ಬರ್ತಾ ಇದೆ. ಇಲ್ಲೂ ಕೂಡ ಸಿಗ್ನಲ್ ಬಿದ್ದಿದೆ, ಈ ಸಿಗ್ನಲ್ಲು ನಾವು ಮಿಸ್ ಮಾಡಿ ನೋಡೋಣ ಏನಾಗುತ್ತೆ. ಇದನ್ನು ಕೂಡ ಫೈನ್ ಬೀಳುತ್ತೆ ನೋಡ್ತಾ ಇರ್ಬೋದು. ಇಲ್ಲಿ ನಿಮಗೆ ಮೇಲ್ಗಡೆ ನೋಟಿಫಿಕೇಷನೇ ಬರುತ್ತೆ ಫ್ರೆಂಡ್ಸ್ ಫೈನಾಗಿ. ನೋಡ್ತಾ ಇರ್ಬೋದು ಇಲ್ಲಿ ಯಾಕೋ ಬಂದಿಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಇನ್ನೂ ನಿಮಗೆ ಎಷ್ಟು ಕಿಲೋಮೀಟ್ರ್ ಹೋಗಬೇಕಂತ ಇಲ್ಲೂ ಕೂಡ ಕಂಡು ಬರ್ತದೆ. 122 ಕಿಲೋಮೀಟ್ರ್ ಅಂತ ತೋರಿಸ್ತಿದ್ದಲ್ಲ. ಮತ್ತು ಇಲ್ಲಿ ಪೆಟ್ರೋಲ್ ಬಂಕ್ನು ಕೂಡ ಕಂಡು ಬರ್ತದೆ. ಮತ್ತು ಇಲ್ಲಿ ಧಾಬಾ ಥರನೂ ಕೂಡ ನಿಮಗೆ ಕಂಡು ಬರ್ತದೆ ನೋಡೋಣ. ಈ ನೈಟ್ ಆಗುತ್ತೆ ಫ್ರೆಂಡ್ಸ್, ಈ ಥರ ನಿಮಗೆ ನೈಟ್ ಆಗುತ್ತೆ. ಇಲ್ಲಿ ನಿಂದಿರಿಸಿದ್ರೆ ನೈಟ್ ಆಗುತ್ತೆ. ನೋಡ್ತಾ ಇರ್ಬೋದು ಈ ಥರ ಬೇಟೆ ಅಂತ ಕಾಣಿಸ್ತಿದ್ದಲ್ಲ, ಧಾಬಾ ಇದ್ದಾನ ಥರ ಇದೆ. ನೋಡ್ತಾ ಇರ್ಬೋದು ಒಳ್ಳೆ ನಮ್ಮ ಇಂಡಿಯನ್ ಸ್ಟೈಲ್ನಲ್ಲಿರುವಂಥ ಇದು ಗೇಮ್ ಆಗಿದೆ ಫ್ರೆಂಡ್ಸ್. ನೀವು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಆ ಕಡೆ ನೋಡಿದರೆ ನಿಮಗೆ ಪೆಟ್ರೋಲ್ ಪಂಪ್ ಕೂಡ ಕಂಡು ಬರ್ತದೆ. ಇವಾಗ ಪ್ಲೇ ಮಾಡಿ ನೋಡೋಣ, ಮುಂದಕ್ಕೆ ಹೋಗೋಣ. ನಿಮಗೆ ಇಲ್ಲಿ ಹೈವೇ ರೋಡ್ ಬಂದುಬಿಡ್ತು, ನೋಡ್ತಾ ಇರ್ಬೋದು ಪೆಟ್ರೋಲ್ಗೆ ಪೆಟ್ರೋಲ್ ಪಂಪ್ಗೆ ಬಂದಿದ್ದೇವೆ. ನೋಡ್ತಾ ಇರ್ಬೋದು ಪೆಟ್ರೋಲ್ ಪಂಪ್ ಇಲ್ಲಿ ಹಾಕ್ಸ್ಕೊಳ್ಳೋಣ, ಪೆಟ್ರೋಲ್ ಹಾಕೋಣ. ನೋಡ್ತಾ ಇರ್ಬೋದು ನಿಮಗೆ ಇಂಡಿಯಾದ ಹೇಗೆ ಪೆಟ್ರೋಲ್ ಪಂಪ್ಗಳಿದ್ದಾವೆ ಅದೇ ಥರ ನಿಮಗೆ ಇಲ್ಲಿ ಕಂಡು ಬರ್ತದೆ. ನೋಡ್ತಾ ಇರ್ಬೋದು ಸೇಮ್, ಏನೂ ಕೂಡ ಮಿಸ್ಟೇಕ್ ಇಲ್ಲ. ಇದು ಇಂಡಿಯಾದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಿಂದಿಸೋಣ. ಇಲ್ಲಿ ನಿಮಗೆ ಪೇ ಮಾಡ್ಕೊಳ್ಬೋದು, ಪೇ ಮಾಡೋಣ. ಇಲ್ಲಿ ಪೆಟ್ರೋಲ್ ತುಂಬ್ತಾ ಇದೆ, ಇಲ್ಲಿ ಕಂಪ್ಲೀಟಾಗಿ ಫುಲ್ ಆಗುತ್ತೆ ಟ್ಯಾಂಕ್. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ನೀವು ಪ್ಲೇ ಮಾಡ್ಬೋದು. ಇವಾಗ ಪೆಟ್ರೋಲ್ ಪಂಪ್ನಲ್ಲಿ ಹಾಕೊಂಡಿದ್ದೀವಿ. ಇವಾಗ ಈ ಥರ ನಿಮಗೆ ಇದರಲ್ಲಿ ಪೆಟ್ರೋಲ್ ಪಂಪ್ಗಳು ಕಂಡು ಬರ್ತವೆ, ಎಲ್ಲ ಕಡೆ ಕಂಡು ಬರ್ತವೆ. ಹಲವಾರು ರೀತಿಯ ಸಿಟೀಸ್ಗಳು ಇದರಲ್ಲಿ ಕಂಡು ಬರ್ತವೆ. ಜಾಸ್ತಿ ಒಂದು 500 ಸಿಟಿಗಳು ಇರ್ಬೋದು ಅಥವಾ ಎಷ್ಟಿದ್ದಾವೆ ನೋಡಿಲ್ಲ ನಾನು ಕೂಡ. ಈ ಥರ ನಿಮಗೆ ಹೈವೇ ರೋಡ್ನು ಕೂಡ ಕಂಡು ಬರ್ತದೆ. ಇನ್ನೂ ಸ್ವಲ್ಪ ಅಷ್ಟು 4K ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಲೋಡಿಂಗ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ಬಸ್ ಅಮ್ಯೂಟರ್ ಇಂಡೋನೇಷ್ಯಾದಲ್ಲಿ ಹೇಗೆ ಲೋಡ್ ಆಗುತ್ತೆ ಅಲ್ಲ ಅದೇ ಥರ ಎಲ್ಲೂ ಕೂಡ ಲೋಡ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ಸಖತ್ತಾಗಿರುವಂಥ ಗೇಮ್ ಇದೆ ಫ್ರೆಂಡ್ಸ್. ಇದು ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ ಒಂದ್ಸಲ. ಇಲ್ಲಿ ಬೈಕ್ನು ನೋಡ್ತಾ ಇರ್ಬೋದು, ಸಿಂಗಲ್ ಬೈಕ್ ಇದೆ, ಸಿಂಗಲ್ ಬೈಕ್ನು ನಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ಸ್ಪೀಡ್ ನೋಡ್ತಾ ಇರ್ಬೋದು, ಮಾತ್ರ 50 ಸ್ಪೀಡ್ ಹೋಗ್ತಾ ಇದೆ, ಕಂಟ್ರೋಲ್ ಆಗಲ್ಲ ಜಾಸ್ತಿ ಹೋದರೆ. ಇಲ್ಲಿ ನಿಮಗೆ ರೂಟ್ ನಿಮ್ಮನ್ನು ಕೂಡ ಕಂಡು ಬರ್ತದೆ, ಎಲ್ಲಗಡೆ ಈ ಕಡೆ ಆ ಕಡೆ ಹೋದರೆ ಈ ಕಡೆ ಅಂತ. ಇಲ್ಲಿ ನಿಮಗೆ ಹುಬ್ಬಳ್ಳಿ, ಕಲಬುರಗಿ, ಹೈದರಾಬಾದ್ ಅಂತ ಕಂಡು ಬರ್ತಿದ್ದಿಲ್ಲ. ಕಲಬುರಗಿ ಇಲ್ಲಿಂದ 450 ಅಂತ. ಇಂಡಿಯನ್ ಟ್ರಾಫಿಕ್ ಇದೆ ಸೇಮ್ ಥರ. ನೀವು ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಒಂದ್ಸಲ. ಇನ್ನೂ ನಾವು 150 ಕಿಲೋಮೀಟ್ರ್ ಹೋಗಬೇಕಾಗುತ್ತೆ ಹುಬ್ಬಳ್ಳಿಗೆ. ಬೆಳಗಾವಿಗೆ ಹೋಗ್ತಾ ಇದ್ದೀವಲ್ಲ ನಾವು. ಇನ್ನೂ ಕೂಡ ಪಾರ್ಕಿಂಗ್ ಏರಿಯಾನು ಕೂಡ ಇಲ್ಲಿ ಕಂಡು ಬರ್ತದೆ. ನೋಡ್ತಾ ಇರ್ಬೋದು ಇಂಡಿಯಾದಲ್ಲಿ ಹೇಗೆ ಅದೇ ಅದೇ ಥರ ಪಾರ್ಕಿಂಗ್ ಏರಿಯಾಗಳು ಕೂಡ ಕಂಡು ಬರ್ತದೆ. ಇಲ್ಲಿ ಹುಬ್ಬಳ್ಳಿ, ಕಲಬುರಗಿ, ಹೈದರಾಬಾದ್ ಇದೆ ಅದೇ ಥರ ಇದೆ. ನೋಡ್ತಾ ಇರ್ಬೋದು ಸಖತ್ ಆಗಿರುವಂಥ ಒಂದು ಗೇಮ್ ಆಗಿದೆ. ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಇಷ್ಟ ಆಯಿತು ನನಗೂ ಕೂಡ ಗೇಮ್ನು. ಇಲ್ಲಿ ಓವರ್ಟೇಕಿಂಗು ಆಡ್ತಾ ಇದೆ ನೋಡ್ತಾ ಇರ್ಬೋದು, ಒಂದು ಬಸ್ ನಡ್ತಾ ಇದೆಯಲ್ಲ. ಈ ಥರ ನಿಮಗೆ NS65 ರೋಡ್ ಥರ ಇದೆ ನೋಡ್ತಾ ಇರ್ಬೋದು, ಡಬಲ್ ರೋಡೂ ಕೂಡ ಇದೆ ಬಸ್ ನೋಡ್ರು ಇಂಡೋನೇಷ್ಯಾ ಥರ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು ಕೂಡ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ನಾನು ಪ್ಲೇ ಮಾಡ್ತೀನಿ, ನೋಡ್ತಾ ಇರ್ಬೋದು ಇನ್ನೂ ನಾವು 103 ಕಿಲೋಮೀಟ್ರ್ ಹೋಗಬೇಕಾಗುತ್ತೆ. ಇಲ್ಲಿ ನೀನು ತೋರಿಸ್ತೀನಿ.